ಜಸ್ಟ್ 2.5-3 ಇಯರ್ಸ್ ಒಳಗಡೆ ಹೊಸ ಮಿಷಿನೇ ಇಷ್ಟು ಜಲ್ದಿ ಮುಂದ್ಗಡೆ ರಬ್ಬರ್ ಅನ್ನೋದು ಬೀಡಿಂಗ್ ಗ್ಯಾಸ್ಕೆಟ್ ಅಂತೀವಿ ಅದು ಹೋಗ್ಬಿಟ್ಟಿದೆ. ಹಾಗೆ ಡ್ರಮ್ಮು ಕೂಡ ವಾಬ್ಲಿಂಗ್ ಇದೆ, ಸೌಂಡ್ ಬರ್ತಾ ಇದೆ. ಎಲ್ಲ ಕೂಡ ಚೆಕ್ ಮಾಡಿ ಇದೊಂದು ವಿಡಿಯೋಲ್ಲ ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ, ವಾಚ್ ಮಾಡಿ. ಇನ್ನು ನೋಡಿದ್ರೆ ದಷ್ಟ ಬೆಸಿಟ್ ಅಂದ್ರೆ ಹುಲ್ಲೊಂದು ಬೆಸಿಟ್ ಏನಾರು ಹಾಕಿದ್ರ ಸರ್? ಅದು ಹುಲ್ಲೊಂದು ಬೆಸಿಟ್ ಏನಾರು ಹಾಕಿದ್ರಾ? ಒನ್ ಡೇ ಟೈಮ್ ಕಟ್ ಆಯ್ತಾ ಇಲ್ಲ ಅಂದ್ರೆ ಉಜ್ಜಿ ಕಟ್ ಆಯ್ತಾ ಇದು ರಬ್ಬರ್? ಡ್ರಮ್ ಬೆಂಡ್ ಆಗ್ಬಿಟ್ಟಿದೆ ಸ್ವಲ್ಪ. ನೀರು ಸೋರುತ್ತಾ ಆನ್ ಮಾಡಿದ್ರೆ ಇವಾಗ? ಇದು ರಬ್ಬರ್ ಒಟ್ಟಿನಲ್ಲಿ ಹೋಗ್ಬಿಟ್ಟಿದೆ, ಉಜ್ಜಿ ಗಟ್ಟಾಗ್ಬಿಟ್ಟಿದೆ ರಬ್ಬರು. ಬಿಚ್ಬಿಟ್ಟು ನೋಡೋಣ. ಪ್ರೋಗ್ರಾಮ್ ಯಾವ್ದು ಯೂಸ್ ಮಾಡ್ತಾ ಇದ್ರಿ? ಪ್ರೋಗ್ರಾಮು ಬೆಸಿಟ್ ಹಾಕ್ದಾಗ ಫಸ್ಟ್ ಆನ್ ಮಾಡು, ಟೆಸ್ಟ್ ಮಾಡಕ್ಕೆ ಸ್ಪ್ರಿಂಗ್ ಹಾಕಿ ಮಾಡೋಣ. ಕಾಣಿಸಿಲ್ಲ ಸರ್, ಡ್ರಮ್ಮು ಹಂಗೆ ಆಡ್ತಾ ಇದೆ. ಹೆಂಗೆ ಸ್ಕ್ರೂ ಬಿಚ್ಚು ಮೇಲ್ಗಡೆ ಬಿಚ್ಚಿದ್ರೆ ಅಂದ್ರೆ ಮುಂಚೆ ಬಿಸ್ತಾ ಮಿಷಿನು ಇಲ್ಲೇ ಬಿಚ್ಚದ ಆಚೆ ತಗೊಂಡ್ಬಿಡೋದು. ಫುಲ್ ಬಿಚ್ಚಿಬಿಡ್ತೀವಿ ಎಲ್ಲ ಫುಲ್ ಕಂಪ್ಲೀಟಾಗಿ. ಯಾವ ಥರ ಬೆಸಿಟ್ ಹಾಕ ಸರ್? ಬೆಸಿಟ್ ಈ ಥರದ ದೊಡ್ಡ ಬೆಸೀಜಾ? ಇದು ಉಲ್ಲನ್ ಬೆಸಿಟು, ನೀವು ಉಲ್ಲನ್ಗೆ ಹಾಕ್ಬೇಕಾಗುತ್ತೆ. ಬೇರೆ ಪ್ರೋಗ್ರಾಮ್ ಹಾಕಿದ್ರು ಬೆಂಡ್ ಆಗಿರುತ್ತೆ ಅನ್ಸೆ. ಪೌಡ್ರ್ ಯೂಸ್ ಮಾಡೋದಾ ಲಿಕ್ವಿಡ್ ಯೂಸ್ ಮಾಡೋದು ನೀವು? ಎರಡೂ ಹಾಕ್ತೀರಾ? ವೈರ್ಗಳೆಲ್ಲ ಕ್ಲಿಪ್ಪಿಸ್ಬೇಕು.
ವೈರ್ ಇರುತ್ತೆ ಅದರಲ್ಲಿ. ಕೆಳಗಡೆ ಬಿಡ ಮಿಷಿನ್ ಬಿಡಿ ಸರ್, ಮಿಷಿನ್ ಬಿಡಿ ಕೆಳಗಡೆ. ಈ ರಬ್ಬರೆಲ್ಲ ಬಿಚ್ಕೊ ಇದೆಲ್ಲ. ಆಮೇಲೆ ಇದು ಬಿಚ್ಚು. ಮೋಟ್ರ್ ಬಿಚ್ಚು. ಕೊಡಿ ಸರ್ ಕೊಡಿ. ದೂರ ಹೋಗಿ. ನೋಡಿ ಡ್ರಮ್ ಉಜ್ಜಿದಿಲ್ಲ ಹಿಂದೆ, ನೋಡಿ ಉಜ್ಜಿದೆ. ಇನ್ ಕೇಸ್ ಒಂದು ಸ್ವಲ್ಪ ಉಜ್ಜಿದ್ರು ಕೂಡ ಇದು ಕಟ್ ಆಗ್ಬಿಡುತ್ತೆ. ನೋಡೋಣ ಇದೆ ಅಂತ. ನೀವು ಪೌಡ್ರ್ ಯೂಸ್ ಮಾಡೋದ್ರಿಂದ ಇದು ಆಗ್ಬಿಡುತ್ತೆ. ಇದು ಯಾಕಂದ್ರೆ ಅಲ್ಯೂಮಿನಿಯಂ ಇರುತ್ತೆ ಇದು. ಸೊ ಇದು ತಿಂದ್ರಿಂದ ಏನಾಗುತ್ತೆ, ಬೆಂಡ್ ಆಗ್ಬಿಡುತ್ತೆ, ತಿಂದು ಕಟ್ ಆಗ್ಬಿಡುತ್ತಲ್ಲ. ಸೊ ಅವಾಗ ನಿಮಗೆ ಬಟ್ಟೆ ಗಿಟ್ಟೆ ಹಾಕ್ದಾಗ ಏನಾಗುತ್ತೆ, ಸ್ವಲ್ಪ ಮುಂದೆ ಬಂದ್ಬಿಡುತ್ತೆ. ಸೊ ಇದನ್ನು ರಿಪ್ಲೇಸ್ ಮಾಡಿದ್ರೆ ಮತ್ತೆ ರಬ್ಬರ್ನ ಒಂದು ಹಾಕ್ಬೇಕಾಗುತ್ತೆ. ಲಿಕ್ವಿಡ್ ಹಾಕೊಂಡ್ರೆ ಬೆಟರ್ ಅಂತ. ಲಿಕ್ವಿಡ್ ಹಾಕಿದ್ರೆ ತಿನ್ನಲ್ಲ ಇದು. ಒಂದು ಬೋರ್ ವಾಟರಿಂದ ತಿನ್ನುತ್ತೆ, ಒಂದು ಈ ಪೌಡ್ರಲ್ಲಿ ಸೋಡಿನ ಅಂತ ಬರುತ್ತೆ ಅದರಿಂದ ತಿನ್ನುತ್ತೆ. ಸೊ ಇಲ್ಲಾಂದರೆ ಹಾರ್ಡ್ ವಾಟ್ರು, ಬೋರ್ ವಾಟರ್ ಇರುತ್ತಲ್ಲ, ಅವಾಗ ಒಂದು ಡಿಸ್ಕೇಲ್ ಪೌಡರ್ ಬರುತ್ತೆ, ಕ್ಲೀನಿಂಗ್ ಪೌಡ್ರು. ಅದು ಫ್ರೀಕ್ವೆನ್ಸ್ಲಿ ಒಂದು ಟೈಮ್ ಯೂಸ್ ಮಾಡಬೇಕು. ಒಂದು 2 months ಒಂದ್ಸರಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಹೋಗ್ಬಿಡುತ್ತಲ್ಲ ಯಾವಾಗ ತಿನ್ನಲ್ಲ. ಕೂತಿದೆಯಲ್ಲ, ಇಲ್ಲಿ ಕೂತಿರುತ್ತಲ್ಲ ಅವಾಗ ತಿನ್ಕೊಂಡು ಹೋಗುತ್ತೆ. ಸೊ ಇದೇ ಆಗ್ತದೆ ವೈನು. ಬೇರಿಂಗ್ ಶೇಪ್ ಬಂದ್ಬಿಡುತ್ತೆ ನೋಡಿ. ನೀವು ಮೆಕ್ಯಾನಿಕ್ ಅಲ್ವಾ, ಹಂಗೆ ತೋರಿಸಿ ಸರ್. ಅಲ್ಲ ತೋರಿಸಿ ಶೇಕ್ ಆಗುತ್ತೆ. ಶೇಕ್ ಆಗ್ತಿದ್ದೀರಾ? ನೋಡಿ ಡ್ರಮ್ಮೆಲ್ಲ ಬಿಚ್ಚಿದ್ದೀವಿ. ಒಳಗಡೆ ಯಾವ ಥರ ಇದೆ ತೋರಿಸ್ತೀನಿ. ಇದು ಕಟ್ಟಾಗ್ಬಿಟ್ಟಿದೆ. ಇದು 8 kg ಕೆಪಾಸಿಟಿ. ಇದು ಡ್ರಮ್ ನೋಡ್ರೆ ತುಂಬ ದೊಡ್ಡದಾಗಿದೆ. ಈ ಬ್ರಾಕೆಟ್ ತುಂಬ ಸಣ್ಣನೇ ಅನಿಸುತ್ತೆ, ಯಾಕಂದರೆ ಕ್ವಾಲಿಟಿ ಅಷ್ಟಿದೆ. ಒಳಗಡೆ ಎಲ್ಲ ಟೊಳ್ಳು ನೋಡಿ, ಎಲ್ಲ ಟೊಳ್ಳು. ಮೇಲ್ಗಡೆ ನೋಡೋಕೆ ಪ್ಲೇಟ್ ಹಾಕಿ ಕೊಟ್ಟಿದ್ದಾರೆ, ಒಳಗಡೆ ಸ್ವಲ್ಪ ಟೊಳ್ಳು ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ಅಷ್ಟು ಗೇಜ್ ಇಲ್ಲ. ಸ್ವಲ್ಪ ಗೇಜ್ ಕೊಟ್ಟಿದ್ರೆ ಕಟ್ಟಾಗ್ತಾ ಇದ್ದಿಲ್ಲ HJL ಅವ್ರದ್ದು. ಇವಾಗ 3 ವರ್ಷಕ್ಕೇ ಕಟ್ಟಾಗ್ಬಿಟ್ಟಿದೆ. ತುಂಬ ಬೇಜಾರಾಗ್ತಾಯಿದೆ. ಸ್ಯಾಮ್ಸಂಗ್ ಕಂಪ್ನಿಯವ್ರದ್ದು ಸ್ವಲ್ಪ ಕ್ವಾಲಿಟಿನ ಹೈ ಮಾಡಬೇಕಾಗತ್ತೆ. ಇದು ಇನ್ನೊಂದು ಕಾರಣ ಇರೋದು ಪೌಡ್ರ್ ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರನೂ ಜಲ್ದಿ ಹೋಗಿರುತ್ತೆ. ಯಾಕಂದರೆ ಪೌಡ್ರ್ ಯೂಸ್ ಮಾಡಬಾರ್ದು, ಡಿಟರ್ಜೆಂಟ್ ಲಿಕ್ವಿಡ್ ಯೂಸ್ ಮಾಡಬೇಕು. ಪೌಡ್ರಲ್ಲಿ ಕೆಲವು ಸೋಡಿಯಂ ಅಂತ ಇರುತ್ತೆ, ಅದು ತಿನ್ಬಿಡುತ್ತೆ. ಮತ್ತು ಡಿಸ್ಕೇಲ್ ಹಾಕ್ಕೊಂಡು ಅವಾಗವಾಗ ಕ್ಲೀನಿಂಗ್ ಮಾಡ್ಕೊತಾ ಇರಬೇಕು. ಈ ಥರ ಸ್ಕೇಲಿಂಗ್ ಫಾರ್ಮೇಷನ್ ಆಗೋದಿಲ್ಲ. ಸೊ ಇವಾಗ ಸ್ಪೇಡ್ರ್ ರಿಪ್ಲೇಸ್ ಮಾಡಿಬಿಟ್ಟು ನಿಮಗೆ
ತೋರಿಸ್ತೀನಿ. ಇದು ಸ್ಪೈಡರ್ ಇಲ್ಲ ಡ್ರಮ್ ಸಮೇತ ಚೇಂಜ್ ಮಾಡ್ಬೇಕು, ನೋಡಬೇಕು ಯಾವ ಥರ ಸಿಗುತ್ತೆ ಅಂತ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಗೆ ಫಿಕ್ಸ್ ಮಾಡ್ತೀವಿ, ಏನೇನು ಸಿಕ್ಕಿದೆ, ಸ್ಪೈಡರ್ ಯಾವ ಥರ ಇದೆ, ಕ್ವಾಲಿಟಿನೂ ಕೂಡ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ.